ತಡಿದಿನ ಮನಿ ಒಳಗೆ ಯಾಕೆ ಹೋಗಬೇಕು ಫೋನ್ ನಾಗ ಮಾತಾಡೋದು ನನಗೆ ಅದು ಅದು ಅಭ್ಯಾಸನೇ ಇಲ್ಲ ಸ್ಟಾರ್ ಹೋಟೆಲ್ ನಾಗ ಮಾತಾಡೋದು ನನ್ನ ರಾಜಕೀಯ ಜೀವನದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕಳ ಪ್ರವೃತ್ತಿನೇ ಇಲ್ಲ ಕೆಲಸ ಇದ್ರೆ ಫೋನ್ ಮಾತಾಡೋದು ಮನಿ ಅಡ್ಜಸ್ಟ್ಮೆಂಟ್ ಮಾತಾಡೋದು ಬೇರೆ ಪಾರ್ಟಿ ನಿಮ್ಮ ಪಾರ್ಟಿ ಅವರ ಬಗ್ಗೆನೂ ನಿಮ್ಗೆ ಭರವಸೆ ಇಲ್ಲ ರಾಯರೆಡ್ಡಿ ಅವರೇ ಅಡ್ಜಸ್ಟ್ಮೆಂಟ್ ಪಾರ್ಟಿ ನಿಮ್ಮ ಪಾರ್ಟಿ ನನ್ನ ಮೇಲೆ ಭರವಸೆ ಇಲ್ಲ ಯತ್ನಾಲ್ ನಿಮ್ಮದೇ ಯಾರು ಅಡ್ಜಸ್ಟ್ಮೆಂಟ್ ಇತ್ತು ಅವರು ನಮ್ಮದೇ ಪ್ರಿಯಾಂಕ್ ಮೇಲೆ ಅಂತ ಭರವಸೆ ಇಲ್ಲ ಪ್ರಿಯಾಂಕ್ ನೀ ಪಾಪ ನೋಡಿ ಯತ್ನಾಳ್ ಅವರೇ ನಿಮಗೆ ಗೊತ್ತಿದೆ ಏನೋ ಗೊತ್ತಿಲ್ಲ ಎರಡನೇ ಸಾರಿ ಇಲ್ಲ ಎಮ್ ಎಲ್ ಎ ಆಯ್ತಾ ಇರೋದು ಮೂರನೇ ಸಾರಿನಾ ಅದಾಯ್ತಪ್ಪ ಇಲ್ಲಿಗೆ ಬಂದಿರೋದು ಎರಡನೇ ಸಾರಿ ಅಲ್ವೇನ್ರಿ ಮೂರು ಸಾರಿ ಬಂದಿದ್ದೀರಿ ಭಾಳ ಸಂತೋಷ ನಾನು 83ರಿಂದ ಇಲ್ಲಿದ್ದೀನಿ ನನ್ನ ಜೊತೆ ಇರೋರು ಯಡಿಯೂರಪ್ಪನವ್ರು ಬಂದಿದ್ದರು ಇಲ್ಲಿ ಇನ್ಯಾರು ಇದ್ದಾಗ ಇಲ್ಲ ನನಗೆ ಕಾಣಿಸ್ ಬಿ ಆರ್ ಪಾಟೀಲ್ ಒಬ್ಬ ಇದ್ದಾನೆ ಬಿ ಆರ್ ಪಾಟೀಲ್ ಒಬ್ಬ ಇದ್ದಾನೆ ಇನ್ನು ಬಾಕಿಯವ್ರು ಯಾರೂ ಇಲ್ಲ ಗೊತ್ತಾಯ್ತಾ ನಾನು ದೇಶಪಾಂಡೆಯವರು ನಾನು ಒಟ್ಟಿಗೆ ಬಂದದ್ದು ಯಡಿಯೂರಪ್ಪನವರು ನಾವು ಒಟ್ಟಿಗೆ ಬಂದದ್ದು ನಾನು ಬಿ ಆರ್ ಪಾಟೀಲ್ ಒಟ್ಟಿಗೆ ಬಂದದ್ದು ಅವತ್ತಿನಿಂದ ಇವತ್ತಿನವರಿಗೆ ವಿರೋಧ ಪಕ್ಷದವ್ರ ಜೊತೆಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿದ್ದೀನಿ ಅಂತ ಸಾಬೀತು ಮಾಡಿದ್ರೆ ಅವತ್ತೇ ರಾಜಕೀಯದಲ್ಲಿ ನಿವೃತ್ತಿ ಆಗ್ಬಿಡ್ತು ನನ್ನ ಜೀವನದಲ್ಲಿ ಇವತ್ತಿನವರೆಗೆ ಕೆಲಸ ಮಾಡಿಲ್ಲ ಮನೆ ಅಧ್ಯಕ್ಷರೇ ಅದರಿಂದ ಈಗ ಕುಮಾರಸ್ವಾಮಿ ಅವರು ಇನ್ನೂ 199 ಯೂನಿಟ್ ಉಪಯೋಗಿಸ್ತಾ ಇದ್ದಾರೆ ಅಂತ ಇಟ್ಕೋಣ ಆವರೇಜ್ ಅವ್ರಿಗೆ 190 ಯೂನಿಟ್ಗೆ ಫ್ರೀಯಾಗಿ ಕೊಡ್ತೀವಿ ನಾವು 180 ಯೂನಿಟ್ ಯಾರು ಬಳಸ್ತಾರೆ ಅವ್ರಿಗೆ 180 ಯೂನಿಟು ಕೊಡ್ತೀವಿ ಫ್ರೀಯಾಗಿ ಇರ್ರೆಸ್ಪೆಕ್ಟಿವ್ ಆಫ್ ದಿ ಕಾಸ್ಟ್ ರಿಲಿಜಿಯನ್ ಸೆಕ್ಸ್ ಕೊಡ್ತೀವಿ ಎಲ್ರಿಗೂ ಕೇಳಿ ಸ್ವಲ್ಪ ಕೂತ್ಕೊಳ್ಳ್ರಿ ಕೂತ್ಕೊಳ್ಳಿ ಸ್ವಲ್ಪ ಪ್ಲೀಸ್ ನೀವು 80 ಯೂನಿಟ್ ಮಾಡ 80 ಯೂನಿಟ್ ಖರ್ಚು ಮಾಡ್ತಾ ಇದ್ದೀರಿ ಆವರೇಜ್ ಅಧ್ಯಕ್ಷರೇ ನಾವು ಯಾರು ಖರ್ಚು ಮಾಡ್ತಾರೆ ಮಾತಾಡ್ತೀವಿ ಸಿದ್ದು ಸೌದಿ ಜನ ಒಪ್ಕೊಂಡು ಎಲ್ಲ ಸ್ವಾಗತ ಮಾಡಿದಾರೆ ಬಿಡ್ರಿ ಅದು ಯಾಕ್ರಿ ಒದ್ದಾಡ್ತೀರಾ ಏ ಎಲ್ಲ ತೀರ್ಮಾನ ಮಾಡೈತೆ ಬಿಡ್ರಿ ನೀವು